ನಾನು ಹೇಳಿದ್ಲ ಎಲ್ಲೆಲ್ಲಿ ಅಂತ ಹುಡ್ಕದೆ ಟೆನ್ಷನ್ ಮಾಡ್ತೀರಾ ಈ ಬಡ್ಡಿ ನನ್ನ ಮಗನ ಹುಡ್ಕಕ್ಕೆ ಇಷ್ಟೊತ್ತು ಬೇಕಾ ಆ ಅಯ್ಯೋ ಹುಡ್ಕಿ ಊರೆಲ್ಲ ಹುಡ್ಕಿದ್ದೀರಾ ಹಾ ಈ ನನ್ನ ಮಗ ಎಲ್ಲಿ ಕಾಣಲಿಲ್ಲ ನನಗಂತೂ ಅಲ್ಲಿ ಅಲ್ಲಿ ಹುಡುಕ್ಬಿಟ್ಟು ಕೊನೆಗೆ ನೀವು ಈ ಕಡೆ ಬಂದ್ರಿ ಅಂತ ಹೇಳ್ಬಿಟ್ಟು ಸೀತಕ್ಕ ಹೇಳ್ತು ಅದಕ್ಕೆ ನೀನು ನಡ್ಕೊಂಡು ನೆಟ್ಟಕ್ಕೆ ಬಂದೆ ಎಷ್ಟು ತಡ ಮಾಡ್ತೀರಾ ಹೇಳು ಬಾ ಸರ್ ನಡ್ಕೊಂಡು ಬಾ ಹೋಗನಿ ಬಿಸಿಲು ನೆತ್ತಿಗೇರ್ತು ಬಸ್ರು ಹೆಂಗ್ಸು ತಲೆಗಿಲ್ಲ ತಿರುಗ್ಬಿಟ್ಟು ಬಿದ್ರೆ ಯಾರು ನೋಡ್ಕೋತಾರೆ ಹೇಳು ಅಯ್ಯೋ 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 ಅತ್ತೆ ಈ ವಯಸ್ಸಾಗಿ ಬಸ್ರಿ ಅಂತಂದ್ರೆ ಏನ್ ಅರ್ಥ ಅದು ನೀವು ಅತ್ತೆ ಆಗಿದ್ಕೊಂಡು ಯಪ್ಪ ಈ ಏಜಾಗಿ ಬಸ್ರಿ ಅಂದ್ರೆ ನನ್ನ ಹೆಂಡ್ರಿಗೆ ತಮ್ಮನೋ ತಂಗಿನೋ ಹುಡ್ತಾರೆ ಇರ ಮನೆಗೂ ಅರ್ಧ ಪಾಲಾಗೋಗ್ಬಿಟ್ಟು ಮನೆಯೊಂದು 2 ಬಾಗಿಲು ಅಂತ ಹೇಳ್ಬಿಟ್ಟು ಆಗೋಗ್ಬಿಡ್ತದ ಕಣತ್ತೆ. ಅಯ್ಯೋ ಇದೆಲ್ಲ ಬೇಕಿತ್ತ ಕಣತ್ತೆ ನಿಮ್ಗೆ ಈ ವಯಸ್ಸಾಗೆ. ಅಯ್ಯೋ ಬ್ಯಾಡ್ದಿರದೆಲ್ಲ ಮಾಡ್ಕತ್ತೀರಾ. ಅನ್ಯಾಯ ಆಗೋಗ್ಬಿಡ್ತು ಕಣತ್ತೆ. ಅನ್ಯಾಯವಾಗಿ ಮನೆ 2 ಭಾಗ ಆಗೋಯ್ತಲ್ಲ ಕಣತ್ತೆ. ಅಯ್ಯೋ ದೇವ್ರೇ. ಏ ಮೂದೇವಿ ನನ್ನ ಮಗನೇ ಬಸ್ರಿ ಆಗಿರೋದು ನನ್ನ ಮಗಳಲ್ಲ ಕಂಡ್ಲ ನೀನ್ ಎಂಡ್ರು ಬಸ್ರಾಗಿರೋದು. ಅಯ್ಯಯ್ಯೋ ಏನ್ ಅರ್ಧಂಬರ್ಧ ತಿಳ್ಕತ್ತವೆ ಮಾತಾಡ್ತವೆ. ಯಾಕೆ ಮಮ್ತಿ ಹೇಳಿಲ್ವಾ ಅವನ ಅಪ್ಪ ಆಯ್ತವನೆ ಅಂತ ಹೇಳ್ಬಿಟ್ಟು. ಅಮ್ಮ ನೀನು ಬಾಯೋ ಬಾಯೋ ಸುಮ್ಕೇನೆ ಇರಕ್ಕಿಲ್ಲ ನೀನು. ಓಹೋ ಇದೋ ವಿಷಯ. ಅಳಿಯನ ಮೇಲೆ ಪಿರುತಿ ಉಕ್ಕಿ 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 ಚೆಲ್ಲಾಡೋದಕ್ಕೆ ಇದು ಕಾರಣ. ಓಯ್ ಅತ್ತೆ, ಐ ಆಮ್ ನಾಟ್ ಇಂಟ್ರೆಸ್ಟೆಡ್. ನನಗೆ ಇಷ್ಟ ಇಲ್ಲ. ಸುಮ್ಕೇನಿಯಾ ನಿಮ್ಮ ಮನೆಗೆ ಬರೋಕ್ಕೆ ಒಯ್ತಾ ಇರ್ರಿ ಸುಮ್ಕೇನೆ. ಅತ್ತೆಗೊಂದು ಕಾಲನೋ ಸೊಸೆಗೊಂದು ಕಾಲನೋ ನಮಗೂ ಒಳ್ಳೆ ಕಾಲ ಬರ್ತದೆ. ಮಾರಿ ಕಣ್ಣು ಓರಿ ಮ್ಯಾಲೆ ಟಿಂಕು ನಕ್ಕ ಕಟ್ಕೊಂಡ್ ಕಣ್ಣು ಕುರಿ ಮ್ಯಾಲೆ. ನಿಮ್ಮ ಕಣ್ಣು ನನ್ನ ಮ್ಯಾಲೆ, ನನ್ನ ಕಣ್ಣು ನಿಮ್ಮ ಮ್ಯಾಲೆ, ಊರರ ಕಣ್ಣು ನಿನ್ನ ಮಗಳು ಮ್ಯಾಲೆ. ಮಾರಿ ಕಣ್ಣು ಓರಿ ಮ್ಯಾಗೆ ಟಿಂಕು ನಕ್ಕ. ಏನು ಓಹೋ ನಿಮ್ಮ ಮಗಳು ಬೋಸ್ರಾಗವಳೆ ಅಂತ ಹೇಳ್ಬಿಟ್ಟು ಇವಾಗ ಅಳಿಯು ನೆನಪಾಗ್ಬಿಟ್ಟು ಅಳಿಯನ್ ಕರಿಯಕ್ಕೆ ಬಂದ್ರ ಪೊಲೀಸ್ ಕೈಯಾಗ ಜಾಡ್ಸ್ ಒದ್ಬಿಟ್ಟು ಕಳಿಸಿದ್ರಿ ನನ್ನ ಊರ್ ಬಿಟ್ಬಿಟ್ಟು ಹೋಗು ಅಂತ. ದೇವಸ್ಥಾನದಾಗೆ ಇಟ್ಟು ನೀರು ಇಲ್ದಿದ್ದಂಗೆ ಸಂಜೆ ಗಂಟನೂ ಕಾಯ್ಕೊಂಡು ಗೊಳೋ ಅಂತ ಹತ್ಕೊಂಡು ಕುಂತ್ಕೊಂಡಿದ್ದೀನಿ. ನಾನು ಇಲ್ಲಿ ಕ್ಯಾರೆ ಅನ್ನೋರು ಇಲ್ಲ. ಆಹಾ ಇವಾಗ ಬಂದ್ಬಿಟ್ಟು ಮಳ್ಳಿ ಥರ ನಾಟಕ ಆಡ್ತಿದ್ದೀರಾ. ಅಳಿ ಅಂದ್ರೆ ನಿಮ್ಮನ್ನು ನೋಡಿದ್ರು ಹೊಟ್ಟೆಲ್ಲ ಉರಿತದೆ ಅಳಿ ಅಂದ್ರೆ ಅಂತ ಹೇಳ್ತೀರಾ. ಅಬ್ಬಬ್ಬಬ್ಬಬ್ಬ ನಾಟಕ ಆಡೋದ್ರಾಗೆ ಎತ್ತಿದ ಕೈ ಅಮ್ಮ ಮಗಳು. ನಾನು ಬರೋಕ್ಕಿಲ್ಲ, ಎಲ್ಗೂ ಬರೋಕ್ಕಿಲ್ಲ. ನಾನು ಇಲ್ಲೇ ಇರ್ತೀನಿ ದೇವಸ್ಥಾನದಾಗೆ ನಾನು ಜೀವನ ಮಾಡ್ತೀನಿ. ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ. ಒಯ್ತಾ ಇರ್ರಿ. ಅಮ್ಮ ನಾನು ಹೆಂಗೋ ಕರ್ಕೊಬತ್ತಾ ಇದ್ದೆ ನಿನ್ ಬಾಯಿಗೆ ಬೀಗ ಹಾಕೊಳ್ಳೋದು ಬಿಟ್ಬಿಟ್ಟು ಈಗ ನೋಡ್ದ ಅವ್ನು ಹೆಂಗೆ ಆಟ ಆಡಿಸ್ತಾವನೆ ಅಂತ ಹೇಳ್ಬಿಟ್ಟು ಅದಕ್ಕೆ ಹೇಳೋದು ನಿನಗೆ ಬುದ್ಧಿ ಇಲ್ಲ ತಲೆನಾಗೆ ಬುದ್ಧಿ ಇಲ್ಲ ಅಂತ. ಲಬ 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 ಬಡ್ಕತಿಯ ಸುಮ್ಕೇನಿಯಾ. ಅಯ್ಯಯ್ಯೇ ನಿನ್ನ ತಲೆಗೆ ಏನು ಅಂತ ಮಡಿಕೊಬಿಟ್ಟಿದ್ಯಮ್ಮ ತಾಯಿ ನೀನಂತೂ ನನಗಂತೂ ಸಿಟ್ಟತ್ತಿಸ್ಬಿಡ್ತೀಯ ನೀನಂತೂ. ಈಗ ನೋಡು ಬಾ ಕರಿಬಾ ನನ್ನ ಮಗುನ ಗೊತ್ತಾನೆ ಇನ್ನ ನೋಡ್ದಿ ಮಗ ಕಾಲ್ ಮೇಲೆ ಕಾಲಾಕೊಂಡು ಹೆಂಗೆ ಕುಂತ್ಕೊಬಿಟ್ಟ ಅಂತ ಹೇಳ್ಬಿಟ್ಟು ಅಂಟಿದ್ದನು. ಅಯ್ಯೋ ಅದಕ್ಕೆ ಹೇಳೋದು ನಿನ್ನ ತಲೆನಾಗ ಏನು ಇಲ್ಲ ಜೇಡಿ ಮಣ್ಣೈತೆ ನಿನ್ನ ತಲೆನಾಗೆ ಅಂತ. ಯಾಕೆ ಬರಕಿಲ್ಲ ಬಡ್ಡಿ ನನ್ನ ಮಗ ಬತ್ತಂತಾಗ ಹೋಗ್ ಕರಿ ಈಗಲೇ ಬತ್ತಾನೆ ರೀ. ಬರ್ರಿ ಮನೆಗೆ ಹೋಗಣ. ನಿಮ್ಮ ಮಗು ನಾನು ಹೊಟ್ಟೆನಾಗ ಬೆಳಿತೈತೆ ಬರ್ರಿ ಹೋಗನಿ. ನಾನು ಯಾಕೆ ಬರ್ಲಿ? ನಿಮ್ಮ ಅಮ್ಮ ನೀನು ಸೇರ್ಕೊಬಿಟ್ಟು ಪೊಲೀಸ್ ಅಮ್ಮಂಗೆ ಹೇಳ್ಬಿಟ್ಟು ನನ್ನ ಜಾಡ್ಸ್ ಒದ್ಬಿಟ್ಟು ಈಚೆ ಕಡೆಗೆ ಹಾಕಿದ್ರಿ ಅಲ್ವಾ? ಅದು ಹೆಂಗೆ ನಾನು ಬಂದ್ಬಿಡ್ಲಿ ಹೇಳು? ಅಷ್ಟು ಬೇಗ ನನ್ನ ಮಾನ ಮರುದಿ ಬಿಟ್ಕೊಂಡು ಬಂದ್ಬಿಡ್ತೀನಿ ಅಂತ ಅನ್ಕೊಬಿಟ್ರ ಕನಸು ಅದು ಎಲ್ಲನೂ ಬೋರ್ರಿ. ಏನು ಮಾಡ್ಕೊತೀರ ಮಾಡ್ಕೊಬೋಗಿ. ನಿಮ್ಮಂತವ್ರನ್ನ ಎಷ್ಟು ಜನ ನೋಡಿಲ್ಲ. ಅಳಿ ಅಂದ್ರೆ ಅಲ್ಲ ಆಗಿದ್ದಾಯ್ತು. ಅಳಿ ಅಂದ್ರೆ ಏನು ಎಲ್ಲನೂ ಸೊರೋಯ್ತದೆ ಕೆಟ್ಟಗಾಲ ನಡೆದೋಯ್ತು. ಹೆಂಗೋ ನಿಮ್ಮ ಮಗನೇ ತಾನೇ ಹೊಟ್ಟೆಗೆ ಬೆಳಿತಿರೋದು ಏನು ಬ್ಯಾರ ಮಗನೇ ಹೇಳಿ ಬನ್ನಿ ಸುಮ್ಕೇನೆ ನೀ ಮನ್ಗೋಗನ ಆಗಿದ್ದಾಗೋಯ್ತು. ನೀವೊಂದು ಕೆಲಸ ಸೇರ್ಕೊಳ್ಳಿ ಹೋಗನ್ ಬನ್ನಿ ಸುಮ್ಕೇನೆ. ಅಲ್ಲಲ್ಲಲ್ಲೇ ಅತ್ತೆ ನಾನು ಯಾಕತ್ತೆ ಬರಲಿ? ಸರಿ ನಾನು ನಿಮ್ಮ ಮನೆಗೆ ಬರಬೇಕು ಅಂತ ಹೇಳಿದ್ರೆ ಬನ್ನಿ, ನನ್ನ ಕಾಲು ಹಿಡ್ಕೊ ಬರ್ರಿ. ನೀವು ನಿಮ್ಮ ಮಗಳು ಇಬ್ರು ಬಂದ್ಬಿಟ್ಟು ನನ್ನ ಕಾಲಿಗೆ ಬೀಳ್ರಿ. ನಾನು ಮನೆ ಮುಂದೆ ಹೋಗೋದ್ರೂ ಕ್ಯಾರೆ ಅಂದಿದ್ದಂಗೆ ತುಬಕ್ಕು ನುಗ್ಗಿಸ್ಬಿಟ್ಟು ಓಡ್ ಕಳಿಸಿದ್ರಲ್ಲ. ಈಗ ಬನ್ನಿ ಇಬ್ರು ಸೇರ್ಬಿಟ್ಟು ಕಾಲು ಹಿಡ್ಕೊಳ್ಳಿ. ಆಮೇಕಿಂದ ನೋಡ್ತೀನಿ, ಯೋಚನೆ ಮಾಡ್ತೀನಿ ಬರೋದು ಬ್ಯಾಡ್ವೋ ನಿಮ್ಮ ಮನೆಗೆ ಅಂತ ಹೇಳ್ಬಿಟ್ಟು. ಏನೇ ತೇಜ ಬಾರೇ ಬಾ ಹಿಡ್ಕ ಬಾ ನನ್ನ ಕಾಲನ್ನ. ಲೇ ಬೊಡ್ಡೆತದೆ ಇದೇನಕ್ಕೆ ಹಿಂಗಾಡ್ತೀಯಾ? ನಿಂದೇ ನೀನು ತೆಪ್ಪಿಟ್ಕೊಂಡು ಕಾಲ್ ಮೇಲೆ ಕಾಲಕ್ಕಂಡು ದಿಮಾಕ್ ಮಾಡ್ತಿದ್ಯಲ್ಲ ನೀನು. ನಂದೇನೇ ಕಾಸಿನ ಸರ ಅದು ಇದೆಯಲ್ಲ ಹಾಳು ಮಾಡಿದ್ಯಾ. ನನ್ನ ಮಗಳು ಒಡವೆ ಹಾಳು ಮಾಡಿದ್ಯಾ, ನನ್ನ ಮೊಮ್ಮಗಳು ಒಡವೆ ಹಾಳು ಮಾಡಿದ್ಯಾ. ಆದ್ರೆ ಎಷ್ಟು ದಿಮಾಕ್ ತೋರಿಸ್ತಾ ಇದೆಯಾ ಅಷ್ಟೇ. ಪೊಲೀಸರು ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಅಲ್ಲ ಬೆಳಿಗ್ಗೆ ತಾನೇ ನನಗೂ ನಿಮ್ಮ ಅಮ್ಮಗಳಿಗೂ ಯಾವ ಸಂಬಂಧನೂ ಇಲ್ಲ ಅಂತ ಪೊಲೀಸ್ ಅಮ್ಮಂಗೆ ಹೇಳ್ಬಿಟ್ಟು ನನ್ನ ವಾದ್ದೀಚೆ ಕಡೆಗೆ ಹಾಕ್ಸಿದ್ರ. ಇವಾಗ ಬಂದ್ಬಿಟ್ಟು ನನಗೂ ನಿಮ್ಮ ಮಗಳಿಗೆ ಸಂಬಂಧ ಐತೆ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ನಿಮ್ಗೇನು ಅವರು ಬೆಂಡ್ ಎತ್ತುತ್ತಾರೆ ಅಷ್ಟೇನೆ. ಹೋಗಿ ಕಂಪ್ಲೇಂಟ್ ಕೊಡಿ ಯಾರು ಬೇಡ ಅಂತ ಹೇಳಿದ್ರು. ಲೀ
ನೀನು ಮಾಡಿರೋ ಕರ್ಮಕ್ಕೆ ನಾನು ಅನುಭವಿಸಂಗಾಗೈತಲ್ಲೇ. ನನಗಂತೂ ತಲೆ ಕೆಟ್ಟು ಕೆರ ಹಿಡಿದ್ಬಿಟ್ಟೈತೆ. ಎಲ್ಲ ನಿನ್ನಿಂದನೇ ಆಗಿದ್ದು. ಇಲ್ಲೋಪ ನನ್ನ ಮಗು ನಿಂದೆ ಹೋಗಿದೆಯಲ್ಲ, ಹೋಗಿ ಹೋಗಿ ನಿಂಗೆ ನನ್ನ ಮಗನೂ ಸಿಗ್ಲಿಲ್ವಾ? ಕಾಲಿಗೆ ಬೀಳ್ಬೇಕಂತೆ, ಕಾಲಿಗೆ ಹಾಳಾದನು. ಹೋಗಿ ಕಾಲಿಗೆ ಬಿದ್ಬಿಟ್ಟು ನೀನೇ ಸಮಯ ಕೇಳೋಗು. ನಾನು ಬಿದ್ದರೆ ಮುರ್ವದಿರ್ತದೇನೆ. ಹೋಗು ನೀನೇ ಬಿದ್ಬಿಟ್ಟು ಬಾ ಅಂತ ಕರಿ. ಇನ್ನೇನು ಮಾಡೋ ಪರಿಸ್ಥಿತಿನಾಗಿಲ್ಲ. ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾಯ್ತು ಅಂದರೆ ಈಗಲೇ ತಿಂಗಳಾಯ್ತು ಮನೆಗೆ ಬರಲಿಲ್ಲ. ತಿರುಗಿ ಬರ್ತಾನೆ ನಿಮ್ಮಪ್ಪ. ಹೋಗಿ ಸುಮ್ಕೇನೆ ಕಾಲಿಗೆ ಬೀಳೋಗು. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ. ಆಹಾಹಾಹಾ, ಪ್ರಪಂಚದಾಗಿರೋ ಖುಷಿ ಎಲ್ಲ ನನಗೆ ಆಯ್ತಾಯ್ತಲ್ಲ. ಕಾಲಿಗೆ ಬಿದ್ದರೆ ಎಂಥ ಖುಷಿ ಆಯ್ತಾಯ್ತೆ. ಹೇಳೆ, ಪತಿ ದೇವೋ ಭವ ಅಂತ ಹೇಳು. ಪತಿ ದೇವೋ ಭವ. ಕೇಳು. ನಿಮಗೆ ಕಾಲು ಬಿದ್ದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಮ್ಮ ಮನೆಗೆ ಬನ್ನಿ ಅಂತ ಕೇಳೆ. ನೋಡಿ, ನಿಮ್ಮ ಕಾಲಿಗೆ ಬಿದ್ದು ಬೇಡ್ಕೊತಾ ಇವ್ನಿ. ನಾನು ತಪ್ಪಾಯ್ತು. ಮನ್ಗೋಗನ್ ಬರ್ರಿ ಸುಮ್ಕೇನಿಯ. ಆನಂದ ಪರಮಾನಂದ ಪರಮಾನಂದ. ನನಗದೆಂತ ಖುಷಿ ಆತೈತೆ. ಹಂಗಿಡ್ಕ ಕಾಲಿಗೆ ಬಿದ್ದು ಅಳಿಯನ್ ಕರ್ಕೊಬಿಟ್ಟು ಬಂದೆ ಅಂತ ಹೇಳ್ಬಿಟ್ಟು ಊರಿಗೆಲ್ಲ ಗೊತ್ತಾಗ್ಬೇಕಲ್ಲ. ತತಾ ನೋಡ್ಕತ ಇವಳೇನಿಯ ಕಾಲಿಗೆ ಬಿದ್ದಿರೋದು, ನೀನೇನಿಯ ಸಾಕ್ಷಿಗೆ. ನಾಳೆಗೆ ಏನಾರ ಇನ್ನೊಂದು ಆಟ ಆಡಿದ್ರು ಅಂದ್ರೆ ನೀನೇನಿಯ ಸಾಕ್ಷಿಗಿರ್ತೀಯ. ಈ ಬೊಡ್ಡಿಗಳೇನಿಯ ಕಾಲಿಗೆ ಬಿದ್ಬಿಟ್ಟು ನನ್ನ ಕರ್ಕೊಂಡು ಹೋಯ್ತವ್ರೆ ಕಣ್ತತ. ಹೂವು ಕಣಲೆ ಅಪ್ಪ, ಏನ್ ನಡೀತೈತಿ ಅಂತ ನನಗಂತೂ ಗೊತ್ತಾಯ್ತಿಲ್ಲ. ಆದ್ರೆ ನೀನು ಅದೇನೋ ಬಾಳ ಖುಷಿಯಾಗಿದೆಯಾ ಅಂತ ಮಾತ್ರ ನನಗೆ ಗೊತ್ತಾಯ್ತೈತೆ ಕಣ್ಲಾ. ಅತ್ತೆ, ಏನ್ ನೋಡ್ತಾ ಇದ್ದೀರಾ? ಬನ್ನಿ ಬನ್ನಿ ಬನ್ನಿ, ಕಾಲಿಗೆ ಬೀಳ್ ಬನ್ನಿ. ಅಳಿ ಅಂದ್ರೆ ನಿಮ್ಗಿನ್ನ ನಾವು ದೊಡ್ಡವರು. ನಾವು ನಿಮ್ಮ ಕಾಲಿಗೆ ಬಿದ್ಬಿಟ್ರೆ ಸಂದಾಕಿರ್ತದ? ಸಂದಾಕಿರಕ್ಕಿಲ್ಲ. ಸುಮ್ಕೇನಿಯ ಚಿಕ್ಕವ್ರ ಕಾಲಿಗೆ ಬಿದ್ರೆ ಆಯಸ್ ಕಮ್ಮಿ ಆಯ್ತದಂತೆ. 1 ವರ್ಷ ಆಯಸ್ ಕಮ್ಮಿ ಆದ್ರೂ ಏನು ಬೇಜಾರಿಲ್ಲ. ಬನ್ನಿ ಬನ್ನಿ ಬನ್ನಿ, ಬಂದು ಬೀಳ್ ಬನ್ನಿ. ಬಿಟ್ಬಿಟ್ಟನೆ ಪೊಲೀಸ್ಗೆ ಹಾಕ್ಬಿಟ್ಟು ನನ್ನ ಜಾಮ್ ತೆಗುದ್ರಲ್ಲ. ಈಗ ನನಗೆ ಸಮಾಧಾನ ಆಗೋದು ಬೇಡವೇನು? ಬನ್ನಿ, ಕಾಲಿಗೆ ಬಿದ್ಬಿಟ್ಟು ಕ್ಷಮೆ ಕೇಳಿ ಬನ್ನಿ. ಈ ಮನೆಯಾಳ್ ನನ್ನ ಮಗಂದು ಲೇ ಅತಿ ಆಯ್ತೆ ಕಣ್ಲೆ ಮಮ್ತಿ. ಆಗಿದ್ದಾಗ್ಲಿ ಬಾರ್ಲೆ ಹೋಗಣ. ಹೋಗಿ, ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ, ಯಾರ ಮಗುನೋ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ. ನೋಡಿ, ಮೊರ್ವಾದಾಗ ಬಂದು ಕಾಲಿಗೆ ಬಿದ್ರೆ ಬುದಿಕಣ್ರಿ. ಇಲ್ಲ ಅಂತ ಹೇಳಿದ್ರೆ ನಾನಂತೂ ಬರಕಿಲ್ಲ, ಹೊಂಟೋಯ್ತೀನಿ ಅಷ್ಟೇ. ನೀನಿಯ ಕಾಲು ತಾನೆ ಸರಿ, ಬಂದು ಬೀಳ್ತೀನಿ. ಈ ಬೇವರ್ಸಿ ನನ್ನ ಮಗಳು ಮಾಡಿರೋ ತಪ್ಪಿಗೆ ಕಾಲ್ಗೂ ಬೀಳ್ಬೇಕು, ಕೈಗೂ ಬೀಳ್ಬೇಕು, ಹಂಗಾಯ್ತು ನನ್ನ ಪರಿಸ್ಥಿತಿ. ಕೇಳ್ಕೊಳ್ಳಿ ಅತ್ತೆ, ಸುಮ್ಮನೆ ಕಾಲಿಗೆ ಬಿದ್ಬಿಟ್ರೆ ಆಯ್ತದೆ. ಕೇಳ್ಕೊಳ್ಳಿ, ಏನಾರ ಕೇಳ್ಕೊಳ್ಳಿ ಇವಾಗ. ಅಯ್ಯೋ ಹಳಿ ಅಂದ್ರೆ ಆಯ್ತು, ಮನೆಗೆ ಬನ್ನಿ. ನಂದು ತೆಪ್ಪಾಯ್ತು. ಏನೋ ಮಾಡಕ್ಕೋಗಿ ಏನಾಗೋಗ್ಬಿಡ್ತು, ನಂದು ತೆಪ್ಪಾಯ್ತು. ಬನ್ನಿ ಮನೆಗೆ. ಯಾಕೋ ನಂಗೆ ಇನ್ನೂ ಸಮಾಧಾನ ಆಯ್ತಿಲ್ಲ ಕಣತೆ. ಇನ್ನೂ ಬೇರೆ ಥರ ಏನಾರ ಕೇಳ್ಕೊಳ್ಳಿ. ನನಗೆ ಸಮಾಧಾನ ಆಗಂಗೆ ಕೇಳ್ಕೊಳ್ಳಿ. ಸುಮ್ಮನೆ ಪೊಲೀಸ್ದಾಗೆಲ್ಲ ಉಗಿಸ್ಬಿಟ್ರಲ್ಲ, ಮನಸ್ಸು ಒಂಥರ ವಿಲ ಅಂತ ಒದರ್ದಂಗೆ ಆಯ್ತೈತಿ. ಇನ್ನೊಂದ್ಕಿಂತ ಕೇಳ್ಕೊಳ್ಳಿ ಸರಿಯಾಗಿ. ಆಯ್ತು, ನಂದು ತೆಪ್ಪಾಯ್ತು. ಎದ್ದು ಮನೆಗೆ ಬರ್ರಿ. ನಂದೇ ನೀ ತೆಪ್ಪಾಯ್ತು. ಹಿಂಗೆಲ್ಲ ಕೋಪ ಮಾಡ್ಕೊಂಡು ಕೇಳ್ಕೊಂಡ್ರೆ ನಾನು ಬರಕಿಲ್ಲ. ಖುಷಿಯಾಗಿ ಕೇಳ್ಕೋಬೇಕು. ಹಳಿ ಅಂದ್ರೆ ನನ್ ತೆಪ್ಪಾಯ್ತು. ಹಳಿ ಅಂದ್ರೆ ಏನೋ ಗೊತ್ತಿಲ್ದೇನೋ ಏನೋ ಮಾಡ್ಬಿಟ್ಟೆ ಕಣಳಿ ಅಂದ್ರೆ. ಬನ್ನಿ ಹಳಿ ಅಂದ್ರೆ ಮನ್ಗೋಗನ, ನಿಮ್ಗೋಸ್ಕರ ಕಾಯ್ತಾ ಇದೀವಿ. ಹಪ್ಪ, ಇದಪ್ಪ ಮಾತು ಅಂತ ಹೇಳಿದ್ರೆ. ಈಗನ ಬನ್ನಿ. ಹಪ್ಪ, ಈಗ ನನಗೆ ತೃಪ್ತಿ ಆಯ್ತು. ಪಾಪ ಇಷ್ಟೆಲ್ಲ ಕಾಲಿಗೆ ಬಿದ್ದು ಕೈಯಿಗೆ ಬಿದ್ದು ಬೇಡ್ಕತಾ ಇದ್ದೀರಾ. ಎಂತತ ಹೋಗನೆ ಬ್ಯಾಡ್ವೇ? ಏ ಪಾಪ, ಕಾಲಿಗೆ ಬಿಟ್ಟು ಕ್ಷಮೆ ಕೇಳ್ತಾವ್ರೆ, ತೆಪ್ಪಾಯ್ತು ಅಂತ ಕೇಳ್ಕತ್ತವ್ರೆ. ನೀನು ಹೋಗಕ್ಕಿಲ್ಲ ಅಂತಂದ್ರೆ ಮುರ್ವಾದಿನೇನಪ್ಪ. ಹೋಗೋಗು ಸುಮ್ಕೇನಿ, ಹೋಗಿ ಮನೆಗೆ ಅತಿಥಿ ಸತ್ಕಾರ ಎಲ್ಲ ಸ್ವೀಕಾರ ಮಾಡ್ಕೊಬಿಟ್ಟು ನಿಮ್ದೇ ಅತ್ತೆ ಮನೆಗೆ ಹುಡ್ಕೊಂಡು ತಿನ್ಕೊಂಡಿರೋಗು. ಈ ದೇವಸ್ಥಾನದಾಗೆ ನನ್ನ ಬಾಳೆ ಯಾಕೆ ಬಾಳ್ತೀನಿ ನೀನು? ಯೋಸ್ ದಿನ ಅಂತ ಹೇಳ್ಬಿಟ್ಟು ನಂತರ ಬಾಳಕಾಯ್ತದೆ ಕಣಪ್ಪ. ಯಾಂಡ್ರು ಮಕ್ಕಳು ಮನೆ ಸಂಸಾರ ಎಲ್ಲನೂ ಇರಬೇಕು. ಹೋಗಪ್ಪ, ಎದ್ದು ಹೋಗಪ್ಪ. ಓ ಅಜ್ಜಿ, ನೀನೇನು ಕರೆಯಕ್ಕಿಲ್ವೇನೋ? ಬಾರ್ಲಾ ಮನೆಗೆ ಅಂತ ಹೇಳ್ಬಿಟ್ಟು. ಬುತ್ತಿರೋ ಸಿಟ್ಟಿಗೆ ಬಾ ಮನೆಗೆ. ಏನೋ ಪಾಪ ಅಜ್ಜಿ ಅಂತ ಸುಮ್ಕೆ ಬಿಡ್ತಾ ಇದೀನಿ. ಇಲ್ಲ ನಿಮ್ಮನ್ನು ಕಾಲಿಗೆ ಬೀಳು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಆಯ್ತು, ನಿಮ್ಮ ಅತಿಥಿ ಸತ್ಕಾರಕ್ಕೆಲ್ಲ ಮನ ಸೋತು ಬಿಟ್ಟಿದ್ದೀನಿ. ಬರ್ತೀನಿ, ನಡೀರಿ ಬರ್ತೀನಿ. ಹಿಂದೆ ನೀನಿಯ ಬನ್ನಿ ಹೇಳಿ ಅಂದ್ರೆ ಜೊತೆಗೇನೆ ಹೋಗೋಣ. ಎದ್ದೊಳು ಮ್ಯಾಕೆ ಹೋಗೋಣ, ಎದ್ದೊಳ್ರಿ. ಸರಿ ಕಣ್ತತೋ, ಬರ್ತೀನಿ. ನಮ್ಮ ಅತ್ತೆ ಭಾಳ ಬಂಗೋಯ್ತಾವಳೆ ಬಾಬಾ ಅಂತ ಹೋಗ್ಬಿಟ್ಟು ಬರ್ತೀನಿ ಕಣ್ತತೋ. ಸರಿನಾ? ಈ ದೇವ್ರು ಭಾಳ ಪವರ್ಫುಲ್ಲು. ಏನು ಕೇಳ್ಕೊಂಡ್ರೆ ಅದು ಮಾಡ್ತದೆ. ಯಾವಾಗ ಅನ್ಕೋತಾ ಇದ್ದೆ ನಮ್ಮ ಅತ್ತೆ ನನ್ನ ಹೆಂಡ್ತಿನೂ ಬಂದು ಕಾಲಿಗೆ ಬಿದ್ಬಿಟ್ಟು ನಾನು ಕರ್ಕೊಂಡು ಹೋಗ್ಬೇಕು ಅಂತ ಬೇಡ್ಕೊತಾ ಇದ್ದೆ. ಭಾಳ ಒಳ್ಳೇದಾಗೈತೆ. ನೀವು ಈ ದೇವರು ಗೊತ್ತೈತೆ ಅಂತ ಶಾಸ್ತ್ರ ಹೇಳಕ್ಕೆ ಅಂತ ಕುಂತ್ಕೊಂಡು ಏನಾರ ನೀವು ವ್ಯವಸ್ಥೆ ಮಾಡಿ ಎಲ್ಲ ಸರೋಯ್ತದೆ. ಸರಿನೇ? ಆಯ್ತು ಕಣಪ್ಪ. ಆಯ್ತು.